ಏಳು ವರ್ಷಗಳ ಕಾಲ ಅವರು ಅಧ್ಯಕ್ಷರಾಗಿದ್ದಾಗ ಯಕ್ಷಗಾನ ಕಲಾರಂಗ ತೀವ್ರತರವಾಗಿ ತನ್ನ ಅಭಿವೃದ್ಧಿಯನ್ನು ಸಾಧಿಸಿತ್ತು ಹೇಳಲಿಕ್ಕೆ ಹೆಮ್ಮೆ ಅನ್ನಿಸ್ತಾ ಇದೆ. ವಿದ್ಯಾಪೋಷಕ್ ಉಡುಪಿ ಜಿಲ್ಲೆಯ ಆರ್ಥಿಕವಾಗಿ ಹಿಂದುಳಿದ ಪ್ರತಿಭಾವಂತ ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಗಾಗಿ ರೂಪಿತವಾದ ಸಂಸ್ಥೆ. ವಿದ್ಯಾರ್ಥಿ ವೇತನದ ಮೊತ್ತ ವೃದ್ಧಿಯಾಗುತ್ತಾ ಹೋಯಿತು. ಐದು ಆರು ಮನೆಗಳನ್ನು ಅವರ ಅವಧಿಯಲ್ಲಿ ಕಟ್ಟಿಸಿಕೊಟ್ಟೆವು ವಿದ್ಯಾರ್ಥಿಗಳಿಗೆ. ಅದರೊಟ್ಟಿಗೆ ಯಕ್ಷ ಶಿಕ್ಷಣಕ್ಕೂ ಕೂಡ ಅವರು ಪ್ರೋತ್ಸಾಹ ನೀಡುತ್ತಾ ಬಂದರು. ಮುಂಜಾನೆ ಆರು ಏಳು ಗಂಟೆಗೆ ಹೆಜ್ಜೆಯನ್ನು ಕಲಿಯುತ್ತಾ ಅವರು ಒಬ್ಬ ಕಲಾವಿದನಾಗುವಲ್ಲಿ ಪಟ್ಟ ಪರಿಶ್ರಮವನ್ನು ನೋಡಿದಾಗ ಶಿವರಾಮ ಶೆಟ್ಟರಿಗಿರುವ ಹಠ ಛಲ ಮತ್ತು ಒಂದು ಹಿಡಿದ ಕೆಲಸದ ಬಗ್ಗೆ ಇರುವ ಶ್ರದ್ಧೆಯ ಆಳ ಹರಿವೆಷ್ಟು ಎಂಬುದು ಅರ್ಥ ಆಗ್ತದೆ. ಅವರು ಕುಟುಂಬ ವತ್ಸಲನಾಗಿ ಅವರು ವೇಷಧಾರಿಯಾಗಿ ಬಂದಾಗ ಪ್ರತಿ ದಿವಸವೂ ಅವರ ಧರ್ಮಪತ್ನಿ ಕಡೆಕಾರು ಗಿರಿಜಾ ತಲ್ಲೂರು ಶಿವರಾಮ ಶೆಟ್ಟರು ಬಂದು ತನ್ನ ಪತಿಯ ಎಲ್ಲ ಸೇವೆಯನ್ನು ಮಾಡ್ತಾಯಿದ್ರು, ಅದನ್ನು ಸಂಭ್ರಮಿಸ್ತಾ ಇದ್ದರು. ಇದು ಬಹಳ ವಿರಳ. ಪತಿ ಪತ್ನಿಯರು ಅಷ್ಟು ಅನ್ಯೋನ್ಯವಾಗಿದ್ದರು. ಈ ರೀತಿ ಒಬ್ಬ ಕುಟುಂಬದ ಸದಸ್ಯನಾಗಿ ಕೂಡ ನಾನು ತಲ್ಲೂರು ಶಿವರಾಮ ಶೆಟ್ಟರ ಒಂದಿಗೆ ಬೆಳೆದಂಥ ಒಂದು ಸುಖವನ್ನು ನೆನಪಿಸಿಕೊಳ್ತಾ ಇದ್ದೇನೆ.